ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋ ಕೋಲ್ಡ್ ಆ್ಯಂಡ್ ಕಫಿಗೆ ಮಕ್ಕಳಿಗೆ ಮನೆಯಲ್ಲೇ ಯಾವ ಥರ ಹೋಮ್ ರೆಮಿಡಿ ಮಾಡ್ಬೋದು ಅನ್ನೋದರ ಇನ್ಫಾರ್ಮೇಷನ್ ಕೊಡ್ತೀನಿ. ಇದರಲ್ಲಿ ನಾನು 3 ಥರ ಜ್ಯೂಸ್ ಮಾಡಿದ್ದೀನಿ ಮಕ್ಕಳಿಗೆ. ಒಂದು ಸಂಬಾರ ಬಳ್ಳಿದು, ಒಂದು ಶುಂಠಿದು, ಒಂದು ಈರುಳ್ಳಿದು ರಸ ತೆಗೆದ್ಬಿಟ್ಟು ಮಕ್ಕಳಿಗೆ ಕೊಡಬೇಕು. ಇದು ತುಂಬ ಒಳ್ಳೆಯದು. ಬನ್ನಿ ಯಾವ ಥರ ಮಾಡೋದನ್ನು ನೋಡೋಣ. ನಾನಿಲ್ಲಿ ಸಣ್ಣದೊಂದು ಶುಂಠಿನ ತೊಗೊಂಡಿದ್ದೀನಿ. ಶುಂಠಿ ಜ್ಯೂಸ್ ಕೋಲ್ಡ್ ಕಫ್ ಆದಾಗ ತುಂಬ ಒಳ್ಳೆಯದು ಮಕ್ಕಳಿಗೆ ಕೊಟ್ಟರೆ. ಅದನ್ನು ಚೆನ್ನಾಗಿ ಕ್ರಷ್ ಮಾಡಿಕೊಳ್ಬೇಕು. ಇದನ್ನು ಜಜ್ಜಿ ಅದರ ರಸ ತೆಕ್ಕೊಳ್ಬೇಕು ನಾವು. ಚೆನ್ನಾಗಿ ಕ್ರಷ್ ಮಾಡಿ ಇದರ ರಸನ ಕಂಪ್ಲೀಟಾಗಿ ನಾವು ಹಿಂಡಿ ತೆಗಿಬೇಕು. ಶುಂಠಿ ರಸದಲ್ಲಿ ಏನಂದರೆ ನಾವು ಸ್ವಲ್ಪ ಹೊತ್ತು ಶುಂಠಿನ ರಸನ ಇಡಬೇಕು. ಯಾಕಂದರೆ ಅದರಲ್ಲೊಂದು ವೈಟ್ ಪಾರ್ಟ್ಸ್ ಥರ ಒಂದು ರಸ ನಮಗೆ ಅಡಿಯಲ್ಲಿ ಇರುತ್ತೆ. ಮೇಲ್ಭಾಗದಲ್ಲಿ ಈ ಶುಂಠಿ ರಸ ಸಿಗುತ್ತೆ. ಅದನ್ನು ಮಾತ್ರ ನಾವು ಯೂಸ್ ಮಾಡಬೇಕು. ಆ ವೈಟ್ ಕಲರ್ ರಸನ ವೇಸ್ಟ್, ಅದು ಬಿಸಾಕಬೇಕು. ಈ ಥರ ಇರುತ್ತೆ ನೋಡಿ, ವೈಟ್ ಕಲರ್ ಇದು. ಯೂಸ್ ಮಾಡಬೇಡಿ ಅದನ್ನು. ಅದು ಬಿಸಾಡಿ, ಅದು ವೇಸ್ಟ್. ಖಾಲಿ ಶುಂಠಿ ರಸನ ಮಾತ್ರ ತಗೊಳ್ಳಿ, ಮೇಲ್ಗಡೆ ಇರುತ್ತೆ ಅದು. ಅದು ತುಂಬ ಖಾರ ಇರುತ್ತೆ. ನೀವು ಶುಂಠಿ ರಸ ಡೈರೆಕ್ಟಾಗಿ ಕೊಡಬೇಡಿ ಮಕ್ಕಳಿಗೆ, ಮಕ್ಕಳು ವಾಮಿಟ್ ಮಾಡ್ತಾರೆ. ಅದಕ್ಕೆ ಸ್ವಲ್ಪ ಹನಿ ಮಿಕ್ಸ್ ಮಾಡಿಬಿಟ್ಟು ಕೊಡಿ. ಸ್ವಲ್ಪ ಸ್ವೀಟ್ ಇರುತ್ತಲ್ಲ, ಮಕ್ಕಳು ಆರಾಮಾಗಿ ಕುಡಿತಾರೆ. ನಾನು ಸ್ವಲ್ಪ ಹನಿ ಹಾಕ್ತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕೊಡ್ಬೋದು ನೀವು ಮಕ್ಕಳಿಗೆ. ನೆಕ್ಸ್ಟ್ ರೆಮಿಡಿ ಬಂದುಬಿಟ್ಟು ಸಂಬಾರ ಬಳ್ಳಿ ದೊಡ್ಡ ಪತ್ರೆ ಅಂತಲೂ ಹೇಳ್ತಾರೆ. ಇದನ್ನು ನಾನು ಮನೆಯಲ್ಲೇ ನೆಟ್ಟಿದ್ದೇನೆ. ಮನೆಯಲ್ಲೇ ನೆಟ್ಟರೆ ನಿಮಗೆ ಒಳ್ಳೆಯದು. ನೀವು ಯಾವಾಗ ಬೇಕಾದರೂ ಕೊಡ್ಬೋದು. ನಾನು ವೀಕ್ಲಿ ಇಲ್ಲದ್ರೆ 2 ವಾರಕ್ಕೊಮ್ಮೆನೂ ಕೊಡ್ಬೋದು, ಇಲ್ಲದ್ರೆ ವಾರಕ್ಕೊಮ್ಮೆ ಕೊಡ್ಬೋದು. ಏನು ಪ್ರಾಬ್ಲಮ್ ಇಲ್ಲ. ಪ್ಯಾನನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಇದನ್ನು ಬಾಡಿಸಬೇಕು ಎಲೆನ. ನಾನಿಲ್ಲಿ 5 ತುಳಸಿ ಎಲೆ ತೊಗೊಂಡಿದ್ದೀನಿ. ಸಂಬಾರ ಬಳ್ಳಿ ಎಲೆ ಮತ್ತು ತುಳಸಿ ಎಲೆ, ಇದನ್ನೆರಡನ್ನೂ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇದು ಕಂಪ್ಲೀಟಾಗಿ ಬಾಡಿದೆ. ಇವಾಗ ಇದರ ರಸವನ್ನು ತೆಕ್ಕೊಳ್ಬೋದು. ಮಕ್ಕಳಿಗೆ ಸ್ವಲ್ಪ ರಸ ಕೊಟ್ಟಾದಮೇಲೆ ಉಳಿದ ಸ್ವಲ್ಪ ರಸದಲ್ಲಿ, ಇಲ್ಲಾಂದರೆ ಆ ಎಲೆನೂ ಆಗ್ಬೋದು, ಅವರ ಮೈಗೆಲ್ಲ ಹಚ್ಬೋದು ನೀವು. ಎದೆ ಭಾಗಕ್ಕೆ, ಬೆನ್ನಿಗೆ, ಕೈಗೆ, ಕಾಲಿಗೆನೂ ಹಚ್ಬೋದು. ಮತ್ತೊಂದು ರೆಮಿಡಿ ಏನಂದರೆ ಈರುಳ್ಳಿ ರಸ ಈ ಕಫಿಗೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಕೆಮ್ಮು ಬರ್ತಾ ಇರುತ್ತಲ್ಲ, ಆ ಟೈಮಲ್ಲಿ ಈರುಳ್ಳಿ ರಸ ಮಾಡಿಕೊಟ್ರೆ ಅವರಿಗೆ ರಿಲೀಫ್ ಸಿಗುತ್ತೆ. ನಾನು ಅರ್ಧ ಈರುಳ್ಳಿನ ಈ ಥರ ಕಟ್ ಮಾಡಿ ಈ ಥರ ಜಜ್ಜಿ ಇದರ ರಸನ ತೆಕ್ಕೊಳ್ಳಿ. ಹಿಂಡಿ ಈ ಥರ ರಸ ತಗೊಳ್ಳಿ. ಸಂಬಾರ ಬಳ್ಳಿ ರಸನ ನಾವು 2 ವಾರಕ್ಕೊಮ್ಮೆ ಕೊಡ್ತೀನಿ ಅವನಿಗೆ. ಶೀತ ಇಲ್ಲ ಅಂತಿದ್ರೂ ಕೊಡ್ತೀನಿ ನನ್ನ ಮಗನಿಗೆ. ಮಕ್ಕಳಿಗೆ ಏನಾದರೂ ಕೈಯಲ್ಲಿ ಏನಾದರೂ ಕೊಟ್ಟು ಕೂಡಿಸಿ, ಇಲ್ಲಾಂದರೆ ಮಕ್ಕಳು ಕುಡಿಯೋಲ್ಲ. ಅವ್ರ ಮೈಂಡ್ ಚೇಂಜ್ ಆದರೆ ಅವರು ಆರಾಮಾಗಿ ಕುಡಿದ್ಬಿಡ್ತಾರೆ ಒಂದೇ ಸಲಕ್ಕೆ. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.